ರಣಹದ್ದುಗಳ ಕೈಯನ್ನು ಕತ್ತರಿಸುವ ಮಾರಿ ಹಕ್ಕಿ ನಾನು. ಮಾಂತೇಶ, 3 ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ನಿನ್ನ ಬಲಿಯಲ್ಲಿ ಹಾಕಿಕೋಬೇಕಂತ ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆ ನಿನಗೆ ಇಷ್ಟೊಂದು ದೂರ? ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದ್ದೀನಿ? ಮಾರುಕಟ್ಟೆಯಲ್ಲಿ ಸಿಗುವ ಹಣ್ಣೆಂದು ತಿಳಿದುಕೊಂಡಿರುವ ಅಥವಾ ನಿನ್ನ ಕಾಲಿನಿಂದ ಒಡೆಯುವ ಮಣ್ಣಿನ ಧೂಳೆಂದು ತಿಳಿದುಕೊಂಡಿದ್ದೀಯ? ಅಂಬಿಕಾ, ನಿನ್ನಂತ ಯೌವನದ ಹೆಣ್ಣುಗಳೆಂದ್ರೆ ನಾನು ಪವಿತ್ರವಾದ ಪಾತ್ರೆಯಲ್ಲಿ ಬೆಣ್ಣೆ ಎಂದು ಭಾವಿಸಿರುವೆ. 3 ವರ್ಷಗಳ ಈ ಹೆಣ್ಣು ಅನ್ನುವಂತಹ ಬೆಣ್ಣೆಯನ್ನು ನಾನು ಪವಿತ್ರವಾದ ಪಾತ್ರೆಯಲ್ಲಿ ಹಾಲಾಗಿ ಕಂಡೆ. ಆ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿತ್ತು ನಿಜ. ಆದ್ರೆ ಅಷ್ಟರಲ್ಲಿ ಆ ನಿನ್ನ ಪ್ರೀತಿಯ ಪ್ರಿಯಕರಾರವಿಂದ ಅದರಲ್ಲಿ ಪ್ರೀತಿ ಎಂಬ ಹಬ್ಬ ಹಾಕಿದ. ಹಾಲಿನಿಂದ ನೀನು ಮೊಸರಾದೆ. ಹಾಲಿನಿಂದ ನೀನು ಮೊಸರಾದ ಮೇಲೆಯೂ ನಿನ್ನ ಮೇಲೆ ಹುಟ್ಟುಕೊಂಡಿತು ನನಗೆ ಹಂಬಲ. ಆದ್ರೆ ಅಷ್ಟರಲ್ಲಿ ನಿನ್ನ ಹಾಳಾದ ಮನಸ್ಸು ಮದುವೆಗೆ ಮುಂದಾಯಿತು. ಹಾಲಿನಿಂದ ಮೊಸರಾದೆ, ಮೊಸರಿನಿಂದ ಬೆಣ್ಣೆಯಾಗಿ ಈಗ ನನ್ನ ಕಣ್ಣು ಮುಂದೆ ಬಂದು ನಿಂತಿರುವೆಯ. ಒಂದು ವೇಳೆ ಈ ಪ್ರಸಂಗವನ್ನು ನಾನು ಕಳೆದುಕೊಂಡಿದ್ದೆ ಆದ್ರೆ ಬೆಣ್ಣೆಯಿಂದ ಕರಗಿ ತುಪ್ಪವಾಗಿ ದೇವರಿಗೆ ಮೀಸಲಾಗುವೆ. ಅಂಬಿಕಾ, ಈ ನಿನ್ನ ಯೌವನದ ದೇಹವನ್ನು ಯಾರ ಕಣ್ಣಿಗೂ ಕಾಣದ ಹಾಗೆ ತಿನ್ನಲು ಬಂದಿರುವ ಕಟೂಕ ನಾನು. ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕತ್ತು ತಿನ್ನುವ ಜಾತಿಯ ಬೇಕು ನೀನಾದರೆ. ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಒಂದು ವೇಳೆ ಆ ಬೆಣ್ಣೆಗೆ ನೀನು ಕೈ ಚಾಚಿದೆಯಾದರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆಯಲ್ಲ, ಮೈ ತುಂಬಾ ಬೆತ್ತದ ಬರೆಗಳು. ಹೊಚ್ಚೆ ಬಾಯಿ, ಹೊಚ್ಚೆ ಹೆಣ್ಣೆ, ನನ್ನ ಇಚ್ಛೆಯನ್ನು ತುಚ್ಛವಾಗಿ ಕಂಡಿದ್ದೆ. ಆದ್ರೆ ಈ ನಿನ್ನ ಯೌವನದ ಅಂಗಳದಲ್ಲಿ ಅಂದ ಚಂದವಾಗಿ ಬೆಳೆದು ನಿಂತಿರುವ ಈ ನಿನ್ನ ದೇಹವನ್ನ ಅಂಗನಾಗಿ ಬಂದು ಕೆಡಿಸಬೇಕಾದಿತ್ತು. ನಿನ್ನ ನಂದನಾವನಕ್ಕೆ ಬರುವ ಮುನ್ನವೇ ಸ್ವಾಗತ ಪಡಿಸಿದ್ರೆ ಸರಿ. ಇಲ್ಲ, ನನ್ನ ಆಸೆ ಏಡಿಸಿಕೊಳ್ಳುವ ಛಲ ನನಗೆ ಚೆನ್ನಾಗಿ ಗೊತ್ತು. ಒಚ್ಚಬಾಯಿ ಚಾಂಡಲ, ಈಚೆ ಇಲ್ಲದ ಹೆಣ್ಣಿನ ತುಚ್ಚಿಕಾರಕ್ಕೆ ಕರೆದಿದೆಯಾದರೆ ನಿನ್ನ ಮುಂಡನಿಂದ ರುಂಡವನ್ನು ಬೇರ್ಪಡೆ ಮಾಡಬೇಕಾಗುತ್ತದೆ. ಮನ ತುಂಬಿದ ಮಂಗನಂತೆ ಮಾತಾಡಿದ್ದೆ ಆದರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಯಬೇಕಾಗುತ್ತದೆ. ನೋಡು, ಒಂದು ಹೆಣ್ಣನ್ನು ಕೆಣಕುವುದು ಒಂದೇ, ಹೊತ್ತಿನಲ್ಲಿರುವ ಹಾವನ್ನು ಕೆಣಕುವುದು ಒಂದೇ. ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ, ಎಚ್ಚರದಿಂದ ಬದುಕು. ಕರೆಕ್ಟ್ ಮಾಡಿಯ ಹುಟ್ಟಿನಲ್ಲಿ ಕೈ ಹಾಕಿದ್ರೆ ತಪ್ಪೇ. ಅಂಬಿಕಾ, ಹಾವಿನ ಹುಟ್ಟಿಗೆ ಕೈ ಹಾಕಿದ್ರೆ ಅಪಾಯ ಎಂಬ ತತ್ವ ನಾನು ನಿಮಗೆ ತಿಳಿದುಕೊಂಡೆ ನಿಜ. ಆದ್ರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪೊಂಗಿಯಿಂದ ನೃತ್ಯವಾಡಿಸುವ ಮಹಾನಿಪುಣ ನಾನು. ಅಂಬಿಕಾ, ಹತ್ತು ಹಾವಿನ ವಿಷ ಕುಡಿದು ದಕ್ಕಿಸಿಕೊಳ್ಳುವ ಧೈರ್ಯ ಈ ನನ್ನ ಕಣ್ಣಲ್ಲಿ ತುಂಬಿಕೊಂಡಿರುವಾಗ ನೀನೊಂದು ಕೀಳು ಜಾತಿ ಹೆಣ್ಣು. ಈ ನನ್ನ ಕಣ್ಣಾಗ ಹುಳ ಕಂಡ ಕಾಂತಿಯ. ಕಣ್ಣಕ್ಕೆ ಮಾತಾಡಿ ನನ್ನ ಕೋಪವನ್ನು ಕೆಂಡದಂತೆ ಮಾಡಬೇಡ. ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ ದುರಂತದ ಪುಟಗಳನ್ನ ಸ್ವಲ್ಪ ತಿರುವಿ ನೋಡು. ಆ ವಿಶ್ವಾಮಿತ್ರನೆಂಬ ಮೇಣಿಕೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಚ್ಚಿ ಹೋದ. ಇನ್ನು ತ್ರೇತಾಯುಗದಲ್ಲಿ ಶಿವಭಕ್ತನೆನಿಸಿಕೊಂಡ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಚ್ಚಿ ಹೋದ. ಇನ್ನು ದ್ವಾಪರ ಯುಗದಲ್ಲಿ ಬಲಿಷ್ಠನೆನಿಸಿಕೊಂಡ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಈ ಕಲಿಯುಗದಲ್ಲಿ ಎಂತೆಂಥವರು ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯವನ್ನು ಕಳೆದುಕೊಂಡಿದ್ದಾರೆ. ನಿನ್ನ ಪ್ರಾಣದ ಕುಣಿಗೆ ಹೇಳುವ ಅವಶ್ಯಕತೆ ಇಲ್ಲ. ನೋಡು, ಆ ಹುಟ್ಟಿಸಿದ ಬ್ರಾಹ್ಮಣಿಗೆ ಹೆಣ್ಣಿನ ನರನಾಡಿಗಳೇ ಗೊತ್ತಿಲ್ಲ. ನಿನ್ನಂತವನಿಗೆ ಹೇಳುವ ಅವಶ್ಯಕತೆಯೂ ಇಲ್ಲ. ಮೊದಲಿನಿಂದ ಹೊರಟು ಐ ಸೇ ಫಸ್ಟ್ ಗೆಟ್ ಔಟ್. But it's not possible. ಹೊರಟು ಹೋದ್ರೆ ಬಂದಿದ್ರೆ ನಿನ್ನಂತ ಹೊಡೆದ ಹೆಣ್ಣನ್ನು ಹೋದ ಇಲ್ಲಿ ಮಾತನಾಡುತ್ತಿರಲಿಲ್ಲ. ಏನಂತ ನೀನು ಹೆಣ್ಣಿನ ಇತಿಹಾಸ ಬರೆಯುವ ನಿನ್ನ ದುರಂತ ಪುಸ್ತಕದಲ್ಲಿ ಪುರುಷನ ಪೌರತ್ವ ಮರೆತು ಪುಟಗಳನ್ನು ತಿರುವಿ ಹಾಕಿರುವಿಯ. ಒಮ್ಮೆ ಅದನ್ನು ತಿರುವಿ ನೋಡು. ಒಮ್ಮೆ ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ಪ್ರಾಣವನ್ನು ಕೊಡಲು ಸಿದ್ಧ. ಆತಗಾಗಿ ತನ್ನ ಆಸ್ತಿ, ಅಂತಸ್ತು, ಐಶ್ವರ್ಯ ಸರ್ವನಾಶವಾದ್ರೂ ಪರವಾಗಿಲ್ಲ, ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ರು. ಎಂಬ ಕೆಟ್ಟ ಚಟದವರು ನಾನು. ಅಂಬಿಕಾ, ಸುಮ್ಮನೆ ಹಠ ಮಾಡಬೇಡ. ನೀನು ಹಠ ಮಾಡಿದಷ್ಟು ಈ ಮಹಾನ್ ದೇಶನ ಹೆಚ್ಚಾಗುತ್ತದೆ. ನಿನಗೆ ನನ್ನ ನಾಣಿಯಾಗಿದೆ. ಮನೆಯಲ್ಲಿರು ಸುಜ್ಞಾನವನ್ನು ಅಗ್ನಿಯೊಂದಿಗೆ ಸರಸ ಮಾಡುವುದು ಸರಿಯಲ್ಲ. ಅಜ್ಞಾನವನ್ನು ಮುಂದುವರಿಸಿದೆಯಾದರೆ ನನ್ನ ಕೈಯಲ್ಲಿ ಅಂತ್ಯಗೊಳ್ಳಬೇಕಾಗುತ್ತದೆ. ಅಂಬಿಕಾ, ನನ್ನ ಅಂತ
ಕಾಣುವ ಮುನ್ನವೇ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ಅದರಲ್ಲಿ ನೀನು ನಾಯಕಿಯಾದ್ರೂ ಸರಿ, ಖಳನಾಯಕಿಯಾದ್ರೂ ಸರಿ, ಒಟ್ನಲ್ಲಿ ನನ್ನವಳಾಗಬೇಕು. ನಿನ್ನಂಥ ಮೂರ್ಖನಿಗೆ ತಿಳ್ಕೊಳ್ಳೋ ಮನುಷ್ಯ ನೀನಲ್ಲ. ಕತ್ತೆಗೆ ಲತ್ತೆ ತಿಂದಾಗಲೇ ಒಳ್ಳೆ ಅಂಬಿಕಾ, ಉರಿಯುವ ಕಾಮದ ಕಿಚ್ಚಲ್ಲಿ ನನ್ನ ಕೆನ್ನೆಯನ್ನು ಒಟ್ಟಿನ ನನ್ನ ಮತ್ತಷ್ಟು ರೊಚ್ಚಿಗೆ ಎಬ್ಬಿಸಿದೆ. ಈಗ ನಾನು ಹೆಡೆ ತೆಗೆದ ಗಂಡ ಸರ್ಪ, ಈ ಸರ್ಪ ಯಾವತ್ತೂ ನನ್ನ ಕೊಟ್ಟುವುದು ನಾ ಕಾಣೆ. ಅಂಬಿಕಾ, ನಾನು ಮನಸ್ಸು ಮಾಡಿದ್ರೆ ನಿಂತ ನೆಲದಲ್ಲಿಯೇ ನಿನ್ನನ್ನು ಬಂದಿಟ್ಟುಕೊಳ್ಳಬಹುದಾಗ, ಆದ್ರೆ ನನ್ನೇ ಕಟ್ಟಿಕೊಳ್ಬೇಕೆಂಬ ಕೆಟ್ಟ ಚಟ ನನ್ನಲ್ಲಿ ಹಠಮಾಡಿದೆ. ನೀನೆಷ್ಟೇ ನನ್ನನ್ನು ತಿರಸ್ಕಾರ ಮಾಡಿದ್ರು ಕೂಡ ಈ ಮಹಾಂತೇಶನ ಮನಸ್ಸು ಸದಾ ಅಂಬಿಕಾ ಅಂಬಿಕಾ ಅಂತ ಹಾತುರಿಯುತ್ತಿರುತ್ತದೆ. ಐ ಲವ್ ಯು ಡಿಯರ್, ಐ ಲವ್ ಯು.